ನೀ ಮಾಡಕ್ ಬಂದಿರೋದು ಮೂರು ದಿನದ ಶಾಂತಿ. ಈ ಶಾಂತಿ ತುಂಬೈತಿ ನೋಡು 8 ಚಿಂತೆ. ನೀ ಸತ್ ಮೇಲೆ ಇಡ್ತಾ ನೋಡ್ತಮ್ಮ ಒಂದೇ ಒಂದು ರಾತ್ರಿ. ನೀ ಮಗನ ಈ ಕೃಷ್ಣಾ ನದಿ ನೀರು ಕುಡಿದು ಬೆಳೆದಲ್ಲಿ ಮುತ್ತು ಸುಳಿ ಕುಡಿದು ಬೆಳೆದಿದೆಯಾ ಅಂದಾಗ ನಿನ್ನ ಬಾಯಿಂದ ಇಂಥ ಮಾತು ಬರ್ತಾವಲ್ಲ. ಮೊದಲು ನಿನ್ನ ಹೆಣ ಹತ್ತು ನಾಯಿಗಳಿಗೆ ಹರಿದಾಕ್ತಾರೆ. ಮೊದಲು ಅದನ್ನು ತಿಳಿದು ಮಾತನಾಡ. ಶ್ರೀಮಂತರೇ ನಡೆದಿದ್ದ ದಾರಿ ಅಧಿಕಾರಿಗಳ ಮಾಡಿದ್ದೆ ಶಾಸನಾಗಿದೆ ಅಲ್ಲ ನಿಮಗೆ? ಹೌದು ಹೌದು ಧರ್ಮಣ್ಣ, ಶ್ರೀಮಂತರು ಮಾಡಿದ್ದಾರೆ, ಅಧಿಕಾರಿಗಳೇ ಮಾಡಿದ್ದೇ ಶಾಸನ. ಈಗ ಏನಾಗಬೇಕಾಗೈತಪ್ಪ ನಿನಗ? ನಿನ್ನ ಬಾಯಿಂದ ಇಂಥ ಮಾತು ಬರ್ತಾವಲ್ಲ, ಹುತ್ತು ಸೋಳೆ ಮಗನೇ. ಆಯುಧಂಗಾಯಿತು ನಿನ್ನ ಬದುಕಿನ ದೀಪ. ಹಕ್ಕಿಯಾಗ ಹಾರಾಕೋಗಿ ಚುಕ್ಕಿ ಹಿಡಿಯಾಕೋದ್ರ ನೆಲಕ್ಕೆ ಬೀಳೋದು ಗ್ಯಾರಂಟಿ ಅಂತ. ಧರ್ಮ್ಯ ಇಷ್ಟೇ ಸಾಕಾ ಇಲ್ಲ ಇನ್ನು ಹೇಳ್ಬೇಕಾ? ಶ್ರೀಧರ, ನಿನ್ನ ಬಾಯಿಂದ ಇಂಥ ಮಾತು ಬರ್ತಾವಲ್ಲ, ಅದು ಅಲ್ಲದೆ ಈ ದುಷ್ಟ ರಾಕ್ಷಸರ ಜೊತೆ ಸೇರಿ ನನ್ನ ಸಂಸಾರ ಹಾಳು ಮಾಡಿದೆಯಲ್ಲೋ ಮೂರ್ಖ. ನನ್ನ ಚಿನ್ನ ಸಂಸಾರ ಹಾಳು ಮಾಡಿದೆಯಾ? ಅದು ಹೋಗಲಿ, ಪ್ರಾಣಕ್ಕೆ ಪ್ರಾಣ ಕೊಡುತ್ತಿರುವ ನನ್ನ ಸಮರ್ಥನನ್ನು ದೂರು ಮಾಡಿದೆ. ಅದು ಹೋಗಲಿ, ನನ್ನ ಬಾಳ ಸಂಗಾತಿಯಾದ ಸೀತಾಳನ್ನು ದೂರು ಮಾಡಿದೆಯಲ್ಲೋ ಮೂರ್ಖ. ಯಾಕ ನಿನಗೆ ಈ ತರ ಬುದ್ಧಿ ಬಂದಿದ್ದು? ಅದು ಅಲ್ಲದೆ ಮನೆ ಮುಂದೆ ಒಂದು ನಾಯಿಯನ್ನು ಸಾಕಿದರೆ, ಆ ನಾಯಿಗೆ ಒಂದು ತುತ್ತು ಅನ್ನ ಹಾಕಿದರೆ ಈ ಮನೆಯ ಋಣವನ್ನು ತೀರಿಸುತ್ತದೆ ಆ ನಾಯಿ. ಆದರೆ ನೀನು ಈ ಹುಚ್ಚ ಜೋಡಿ ಮಕ್ಕಳ ಜೋಡಿ ಸೇರಿ ನಾಯಿಗಿಂತ ಕಡೆಯಾಗಿಲ್ಲ ಮೂರ್ಖ ನೀನು. ಧರ್ಮಣ್ಣ, ಇಲ್ಲಿ ಯಾರು ಸತ್ರೇನು ಯಾರು ಬದುಕಿದ್ರೇನಪ್ಪ? ನಿನ್ನ ಸತ್ತು ಹೋದ ಮತ್ತೆ ಅದನ್ನ ನೆನೆಸ್ಕೊಳ್ಳಕ್ ಹೋಗಬೇಡಪ್ಪ. ಹೋಗು ಇಲ್ಲಿಂದ. ಆ ದೇವರು ನನ್ನ ಹಣೆ ಬರದಲ್ಲಿ ಇಷ್ಟೇ ಬರೆದು ಕಳಿಸಿದರೆ ಯಾರೇನು ಮಾಡುವುದು? ವಿಧಿ ಲಿಖಿತ ಅಲ್ಲವರು ಯಾರು? ಸಾವುಕಾರ್ರೇ, ನಿಮ್ಮಲ್ಲಿ ಒಂದು ಮಾತು ಕೇಳುತ್ತೇನೆ. ಧರ್ಮಣ್ಣ, ನಿನ್ನ ಸಂಕಟ ನೋಡಿ ಮೂರ್ತಿ ಅಂತ ಕಣ್ಣೀರಿಡಬೇಕಾ? ಅತಿಥಿ ಸ್ವಾಗತ ಮಾಡಿ ನನ್ನ ಮಂಚದ ಮೇಲೆ ಕೊಂಡಿಸಬೇಕಾ? ಅಷ್ಟು ದೊಡ್ಡ ಕಾರ್ಯ ಬೇಡ ಸಾವುಕಾರ, ನಿನ್ನ ನನಗೆ ಬೇಡ. ಈ ನನ್ನ ತಮ್ಮ ಮೊದಲಿನಾಗೆ ಇದ್ದರೆ ಅಷ್ಟೇ ಸಾಕು ನನಗೆ. ನಿಮ್ಮಲ್ಲಿ ನಿಮ್ಮ ಕಾಲಿಗೆ ಬಿದ್ದು ಕ್ಷಮೆ ಕೇಳುತ್ತೇನೆ. ಅಪ್ಪ ಅಪ್ಪ ಮೇಲೇಳಪ್ಪ. ಏ ನೀಚ ಶ್ರೀಮಂತರೇ, ನನ್ನ ತಂದೆಯನ್ನು ಈ ಸಮಾಜದಲ್ಲಿ ಭಿಕ್ಷೆ ಬೇಡಿ ಆದರೂ ಸಾಕುತ್ತೇನೆ. ನಿಮ್ಮ ಹಂಗು ನಮಗೇನು ಬೇಡ ಅಪ್ಪ. ಇಂಥ ದುಷ್ಟರು ಇದ್ದ ಜಾಗದಲ್ಲಿ ನಾವಿರುವುದು ಬೇಡ. ಯಾವುದಾದರೂ ದೇವಸ್ಥಾನದಲ್ಲಿ ವಾಸ ಮಾಡೋಣ ಬಾರಪ್ಪ, ಬಾ ಹೋಗೋಣ.
ನಾಗೇಂದ್ರ, ಈ ಧರ್ಮದ ಒಡಲಿಗೆ ಧರ್ಮದ ಬೆಂಕಿ. ಗೌಡ್ರ ಇದು ಉಂಡೆ ಶ್ರೀಕೃಷ್ಣ ಪರಮಾತ್ಮ ಹೇಳ್ದನ್ರಿ ಅವನ ಮಗ ಧರ್ಮನ ಕ್ವಾಟಿ ಬಾಗ್ಲನ ಲೂಸ್ ಐತಲ್ಲೇ ಯಪ್ಪ. ಹೋಗುವಿನೋ ಮಂಜಾಳ ಗೌಡ್ರ, ಇನ್ನು ಮ್ಯಾಲ ಬಳ್ದ ನಾಳೆ ಪ್ರಜಾವಾಣಿ ಪೇಪರ್ದಾಗ ಧರ್ಮನ ಸಾಕ್ತ ಸುದ್ದಿ. ನಾವು ಇಲ್ಲೇ ಹಿಂಗ ನಿಂತ್ರ ನಾವು ಎಲ್ಲಾ ಕೆಲಸ ಹಾಳಾಗೋಕವು. ಸುಮ್ಮನೆ ನಡ್ರಿ ಹೋಗು ನಾವು. ಹೋಗೋಣ.